ಗುರುಗಳೇ, ಕೆಲವರು ತುಂಬಾ ಬುದ್ಧಿವಂತರು ಅಂತ ಅನ್ಕೊಂಡಿರೋರು ಒಂದು ಮಾತು ಹೇಳ್ತಿರ್ತಾರೆ, ಹಳೆದೆಲ್ಲ ಗೊಡ್ ಸಂಪ್ರದಾಯ, ಯಾವ ಮಂತ್ರ ಯಾವ ಶಾಸ್ತ್ರ, ಮಂತ್ರದಿಂದ ಏನು ಮಾವಿನಕಾಯಿ ಉದುರತ್ತಾ ಅನ್ನೋ ರೀತಿ ಮಾತಾಡ್ತಾರೆ. ಆದರೆ ನೀವು ಹೇಳ್ತಾ ಇದ್ದೀರಾ, ಒಂದು ಮಂತ್ರದಿಂದ ನಾವು ಎಷ್ಟೋ ಜನರ ಒಂದು ಆರೋಗ್ಯ ಸುಧಾರಿಸಿದ್ದೀವಿ ಅಂತ ತಾವು ಹೇಳ್ತಿದ್ದೀರಿ. ಪ್ರತಿಯೊಬ್ಬರು ಮಂತ್ರಗಳು ಓದ್ಬೋದು, ಮತ್ತೆ ಮಂತ್ರ ಅಂದ್ರೆ ತುಂಬಾ ಕ್ಲಿಷ್ಟವಾದಂತ ನಮ್ಗೆ ಬರ್ಕೊಡೋದಿಲ್ಲ. ಇಲ್ಲಿ ಪ್ರತಿಯೊಬ್ಬರ ಜೀವನದಲ್ಲೂ ಪ್ರಭಾವ ಬೀರುತ್ತಂತದ್ದು ನವಗ್ರಹಗಳು ಮಾತ್ರ. ಆ ನವಗ್ರಹಕ್ಕೆ ಸಂಬಂಧಪಟ್ಟಂತ ಮಂತ್ರಗಳು ಮಾತ್ರ ಬರ್ಕೊಡೋದು, ಅದರಲ್ಲಿ ಅವ್ರಿಗೆ ಸುಧಾರಣೆ ಆಗುತ್ತೆ. ಎಷ್ಟೋ ಜನಕ್ಕೆ ಆರೋಗ್ಯ ವಿಚಾರ ಇರ್ಬೋದು, ಎಜುಕೇಶನ್ ಇರ್ಬೋದು, ವೈವಾಹಿಕ ಜೀವನ ಇರ್ಬೋದು, 10-10 ವರ್ಷ ಗಂಡ ಹೆಂಡತಿ ದೂರ ಇದ್ದಂಥವ್ರು ಆ ಮಂತ್ರಗಳನ್ನ ಓದೆ, ಸರ್ ಇದು ಓದ್ದೆ, ಒಂದು ವಾರದ ಕರೆ ಮಾಡಿದ್ರು, ಇವಾಗ ಜೊತೆಲಿದ್ದೀವಿ, ಚೆನ್ನಾಗಿದ್ದೀವಿ ಅಂತಾರೆ. ಅಷ್ಟು ಶಕ್ತಿದಾಯಕ. ನನ್ನ ಈ ಒಂದು 25-30 ವರ್ಷದಲ್ಲಿ ನಾನು ನೋಡ್ಕೊಂಡ್ಬಂದ ಸಾವಿರಾರು ಜನರು ನೋಡಿದ್ದೀನಿ, ಒಬ್ಬರಿಬ್ಬರಲ್ಲ. ಆ ಮಂತ್ರದಿಂದ ಒಳಿತನ್ನ ಕಂಡಂಥವ್ರು ಸಾವಿರಾರು ಜನ ಇದ್ದಾರೆ. ಅದರಿಂದ ಪ್ರತಿಯೊಬ್ಬರು ಮಂತ್ರವನ್ನು ಉಚ್ಚಾರಣೆ ಮಾಡಿ, ಇವರೇ ಮಾಡ್ಬೇಕು ಅವರೇ ಮಾಡ್ಬೇಕು ಅವೆಲ್ಲ ಏನೂ ಇಲ್ಲ, ಎಲ್ರಿಗೂ ಭಗವಂತ ಒಬ್ಬನೇ, ಎಲ್ಲರೂ ಪಠನೆ ಮಾಡ್ಬೋದು. ನಮಸ್ತೆ. ನಾನು ಈ ದೇವಸ್ಥಾನನ ಹೀಗೆ ನಾನು ಯಾವುದಾದ್ರೂ ಒಂದು ಶ್ಲೋಕನೋ ದೇವ್ರದೇನೋ ನೋಡಬೇಕು ಅಂದ್ಕೊಂಡು ಯೂಟ್ಯೂಬ್ ಚೆಕ್ ಮಾಡ್ತಾ ಇದ್ದೆ. ಮುಖ್ಯವಾಗಿ ನನ್ನ ಮಗನ ಕಲ್ಯಾಣ ಆಗಬೇಕಿತ್ತು, ಡಿಲೇ ಆಗ್ತಾಯಿತ್ತು. ಆ ಸಂದರ್ಭದಲ್ಲಿ ನನಗೆ ಇದು ಕುಂಬಳಕಾಯಿ ದೀಪ ಹಚ್ಚುವಂಥದ್ದು ಚಿತ್ರ ಕಾಣಿಸ್ತು. ಏನಿರ್ಬೋದು ಇದು ವಿಶೇಷ ಅಂದ್ಬಿಟ್ಟು ನಾನು ನೋಡಿದೆ. ನೋಡಿದಾಗ ಅದರ ಮಹಿಮೆ ಎಲ್ಲನೂ ಗೊತ್ತಾಯಿತು, ದೇವ್ರ ಮಹಿಮೆ ಎಲ್ಲ ಗೊತ್ತಾಯಿತು. ಈ ಶಿಲೆ ಬಂದುಬಿಟ್ಟು ನರ್ಮದಾ ನದಿನಲ್ಲಿ ಸಿಕ್ಕಿರೋ ಅಂಥದ್ದು, ತುಂಬ ಶಕ್ತಿಯುತವಾದಂತಹ ಒಂದು ಶಿಲೆ ಆಗಿದೆ, ಶಿವನ ಶಿಲೆ ಆಗಿದೆ, ವರದರಾಜೇಶ್ವರ. ಆಮೇಲೆ ನಾನು ಇಲ್ಲಿಗೆ ಬಂದಾಗ ಫಸ್ಟ್ ಟೈಮ್ ನಾನು ಜಾಬ್ ಮುಗಿಸ್ಕೊಂಡು ಬಂದೆ. ಇಲ್ಲಿಗೆ ಬಂದಾಗ ನಾನು ಒಬ್ಬಳೇ ಬಂದೆ. ಬಂದ ತಕ್ಷಣವೇ ಅವರು ನಾನೇನು ಹೇಳಲೇ ಇಲ್ಲ, ಬನ್ನಿ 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 ದೀಪ ಹಚ್ಚಿ, ನನ್ನ ಸಂಕಲ್ಪನೂ ಇರಲಿಲ್ಲ ಆಗ, ಬನ್ನಿ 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 ದೀಪ ಹಚ್ಚಿ ಅಂದರು. ಸೊ ಏನೋ ದೇವ್ರದ್ದು ಇರ್ಬೋದು, ಅವನದೇ ಒಂದು ಇದು ಪರ್ಮಿಷನ್ ಇರ್ಬೋದು ಅಂತೇಳಿ ನಾನು ಕುಂಬಳಕಾಯಿ ದೀಪ ತೊಗೊಂಡು ಅಲಂಕಾರ ಮಾಡಿ ಅದಕ್ಕೆ ಸಂಕಲ್ಪ ಮಾಡಿಕೊಂಡು ಮಗನ ಒಳ್ಳೆ ಕಡೆಯಿಂದ ವಧು ಬರಲಿ, ಮನೆಯಲ್ಲಿ ಶಾಂತಿ ನೆಮ್ಮದಿ ಎಲ್ಲ ಬರಲಿ, ಆರೋಗ್ಯ ಚೆನ್ನಾಗಿ ಕೊಡಲಿ ಅಂತೇಳಿಬಿಟ್ಟು ನಾನು ದೀಪ ಒಂದು ವಾರದಿಂದ ಮೊದಲನೇ ವಾರ ಸ್ಟಾರ್ಟ್ ಮಾಡಿದೆ. 5 ವಾರಗಳು ಕಂಪ್ಲೀಟ್ ಆಯಿತು. ಈಗ ಎಲ್ಲ ಒಂದೊಂದೇ ಒಳ್ಳೆಯದಾಗ್ತಾ ಇದೆ, ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಎಲ್ಲ ಕಾಣ್ತಾ ಇದೆ. ಮತ್ತು ಮಗನಿಗೂ ಅಷ್ಟೇ, ಒಂದೊಂದೇ ಹೆಣ್ಣುಗಳು ತೋರಿಸ್ತಾ ಬರ್ತಾ ಇದ್ದಾರೆ, ಆಗುತ್ತೆ ಅನ್ನೋ ನಂಬಿಕೆ ಇದೆ ನನಗೆ. ನನಗೆ ಒಳ್ಳೆಯದಾಯಿತು ಅಂದಾಗ ನಾನು ಒಂದು 10 ಜನಕ್ಕೆ ಹೇಳಿದ್ದೀನಿ. ಅವ್ರ ಮನೆಯಿಂದ ಒಬ್ಬರು ಬರ್ತಾರೆ, ಇಬ್ಬರು ಬರ್ತಾರೆ, ಫ್ಯಾಮಿಲಿ ಸಮೇತ ಬಂದು ಸೇವೆಯನ್ನು ಮಾಡ್ತಾ ಇದ್ದಾರೆ. ಹೀಗೆ ಎಲ್ಲ ಕಡೆ ಒಂದರ ವರದರಾಜೇಶ್ವರನ ಪ್ರಚಾರ ಆಗ್ತಾ ಇದೆ, ಮಹಿಮೆಯನ್ನು ನಾವು ಕಾಣ್ತಾ ಇದ್ದೀವಿ.